ಮಧುಮಾಸ ಚಂದ್ರನ ಪ್ರಾಣವಲ್ಲಭ ಮಧುಮಾಸ ಚಂದ್ರನ ಪ್ರಿಯತಮ, ಪ್ರೀತಿ ಏನು ಕಾಣುತ್ತಿರುವುದು? ನೀನೇ ಕಾಣುತ್ತಿರುವೆ. ಅಲ್ಲಿ ಏನು ಕಾಣುತ್ತಿದೆ? ಅಲ್ಲಿ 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 ನೀನು ಕಾಣುತ್ತಿರುವೆ. ಅಲ್ಲಿ ಸ್ವಾಮಿ, ಅಲ್ಲಿಯೂ ನೀನೇ ಕಾಣುತ್ತಿರುವೆ ಪ್ರಿಯ. ಮತ್ತೆ ಈಗ ಏನು ಕಾಣುತ್ತಿರುವುದು? ಈಗ ಏನು ಕಾಣುತ್ತಿಲ್ಲ. ನಿಜವಾಗಿ? ಹೌದು. ಪ್ರಿಯತಮ, ಪ್ರೀತಿ ಪ್ರಿಯರೋ
ಪ್ರೇಮದೇವಿ, ನಿನ್ನ ಪ್ರೇಮರಸದಿಂದ ತುಂಬಿದ ಆ ನಿನ್ನ ಪ್ರೇಮಗಾನವು ನನ್ನ ಹೃದಯವನ್ನು ಒಕ್ಕು ಕೋಗಿಲೆಯ ಕೊಕ್ಕಿನಿಂದ ಕುಕ್ಕಲ್ಪಟ್ಟ ಮಾವಿನ ಹಣ್ಣಿನ ರಸದಂತೆ ಸುರಿಯುತ್ತಿರುವುದು ಆ ನಿನ್ನ ಪ್ರೇಮಗಾನ. ಅದಾವ ಗಾನ ನೀ ಪಾಡಿದ ರೋಹಿಣ ಗಾನ? ಪ್ರಿಯ, ಆದಾಳು ಗಾನ ದೇವಿ ನನ್ನ ಕಣ್ಣಿಗೆ ದಿಟ್ಟಾಗಿ ಕಾಣಿಸಲು ಮೈನಟ್ಟು ಪಾಡಿದನು ಆ ಗಾನ ದೇವ. ರೋಹಿಣ, ನೀ ಪಾಡಿದ ಗಾನ ದೇವಿಯು ನನ್ನ ಮೂಗಡೆಯಲ್ಲಿ ಕಾಲಭೈರವಂತೆ ಕಾಣಿಸಿಕೊಂಡಳು ಪ್ರಿಯತಿ. ಅದಾವ ಸಂಬರವನ್ನು ನಾನು ಕಾಣಲು ಪ್ರಿಯತಿ. ಸಂಬಂಧವೋ ಅಸಂಬಂಧವೋ ಈ ಚಂದ್ರಲೋಕದ ಗತಿಯೇನು ದೇವ? ಇಲ್ಲ, ಈ ಕಲಾವಿದನಾದ ಚಂದ್ರಮನಿಗೆ ಅಸಂಬಂಧವಿಲ್ಲ ಪ್ರಿಯತಿ. ಹಾಗನ್ನವೇ ಚಂದ್ರಮ, ನನಗೊಂದು ಅಪಶಕನ ಉಂಟು. ರೋಹಿಣ, ಚಂದ್ರಮ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇ.
ರೋಹಿಣ, ಹೇಳಿ ಸ್ವಾಮಿ. ವರವಾದೆ ವಧುವಾದೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇ. ಪ್ರಿಯ, ಪ್ರೇಯಸಿ, ಅಪಶಕುನ ಯಾರಿಂದ ಪ್ರೇಮ ದೇವಿ ಅಪಶಕುನ? ನಿನ್ನ ಪ್ರೇಮರಸದಿಂದ ತುಂಬಿರುವ ನನ್ನ ವಜ್ರ ಬಂಧವು ನಿನ್ನನ್ನು ಸುತ್ತುಗಟ್ಟಿರುವಾಗ ನಿನಗೆಲ್ಲಿಂದ ಪ್ರೇಯಸಿ ಅಪಶಕುನ? ಶುಭ ಅಶುಭಗಳನ್ನು ನಿರ್ಧರಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನನಗಾಗಿ ಬಯಲಿಲ್ಲ, ನನ್ನ ಪತಿಗಾಗಿ ಮನ ಮಿಡಿಸಿರುವುದು. ಪ್ರೇಯಸಿ, ಶಾಂತಳಾಗು ರೋಹಿಣ. ಶಾಂತಿಯಿಂದ ಬೇಡುವೆನು ಪತಿ ಪ್ರೇಮವನ್ನು ಆ ಪರಮೇಶ್ವರನಲ್ಲಿ. ನಿನಗಿರುವ ಪತಿಯ ಪ್ರೇಮದಿಂದಲ್ಲವೇ ಪ್ರೇಯಸಿ ನೀನು ಈ ಚಂದ್ರಲೋಕಕ್ಕೆ ರಾಣಿಯಾದೆ? ರೋಹಿಣ, ಚಂದ್ರಮ, ಕರಚಲುವೆ ದಕ್ಷ ಸುತನೇ ಕರಹಿತಳಾವೆ ಈ ಚಂದ್ರಮಗೆ ಚಂದ್ರಲೋಕದಲ್ಲಿ. ಕರಚಲುವೆ ದಕ್ಷ ಸುತನೇ ಕರಹಿತಳಾವೆ ಈ ಚಂದ್ರಮಗೆ ಚಂದ್ರಲೋಕದಲ್ಲಿ. ಸುರಪತಿಯೇ ಮದ್ದಾನೆಯೇ ವರಗಗನ ರಾಣಿ ನೀನೆಂದು, ವರಗಗನ ರಾಣಿ ನೀನೆಂದು ವರವನಿದ್ದನ ರಮಣಿ. ರಮಣಿ, ಖಗೋಳ ಮಂಡಲ ನಕ್ಷತ್ರಕ್ಕೆ ರಾಣಿಯಾದಳು. ಹೌದು, ನೀನಾದಿ ನಕ್ಷತ್ರ ಮಂಡಲದ ಸೌದಾಮಿನಿ ರೋಹಿಣ. ಅನೇಕ ತರವಾದ ದಿನ ನರಕಗಳಲ್ಲಿ ನರಳುತ್ತಿರುವ ಪಾಪಾತ್ಮಕರನ್ನು ಸ್ವರ್ಗಲೋಕಕ್ಕೆ ಎಳೆದೊಯ್ಯಲು ಅನುಸರಿಸಿ ಬಂದ ಗುರುಬೋಧೆಯಂತೆ ಜೀವ ಭಾವ ಅನುಬಂಧದ ಕತ್ತಲೆಯನ್ನು ಬೆಳಕನ್ನುಂಟು ಮಾಡಲು ಅನುಸರಿಸಿ ಬಂದ ಜ್ಞಾನದೇವಿಯಂತೆ ಗಗನ ಮಾರ್ಗದಲ್ಲಿ ನನ್ನನ್ನು ಹಿಂಬಾಲಿಸು ರೋಹಿಣ. ಚಂದ್ರಮ, ಪ್ರೇಯಸಿ, ನನ್ನ ಇನ್ನುಳಿದ ಸಹೋದರನೇ ಎಲ್ಲಿ ಬಿಟ್ಟು ಬಂದ್ರಿ ಪ್ರಿಯ? ಅವರ ವಿಚಾರ ನಿನಗೇಕೆ ರೋಹಿಣ? ಅವರಿಗುಂಟು ನನ್ನ ಖಗೋಳ ಮಂದಿರದಲ್ಲಿ ಬೇರೆ ಬೇರೆ ನಿವಾಸಗಳು. ಹಾಗನ್ನ ಬೇಡ ಚಂದ್ರಮ್ಮ, ಅವರು ನನ್ನ ಸಹೋದರರು. ಅವರಿಗೆ ಏಕೆ ನನ್ನಂತೆ ಸಮಾನತೆ ಇಲ್ಲ ಈ ನಿಮ್ಮ ಚಂದ್ರಲೋಕದಲ್ಲಿ? ರೋಹಿಣ, ಪ್ರಿಯ, ಆಹಾ
ನೀರಿನ ಹಾಗೆ ಶುಭವಾಗಲಿ ದಂಪತಿಗಳಿಗೆ. ಕುಶಲವೇ ಚಂದ್ರಮ್ಮ? ಹೌದು. ಗಾಜಿನ ಕಂಬದಲ್ಲಿ ಪರಿಶೋಧಿಸುವ ರಸದಂತೆ ಶೃಂಗಾರ ಭೂಷಿತನಾಗಿ ರತ್ನಖಚಿತವಾದ ರಥದ ಮೇಲೆ ಕುಳಿತು ಶಾಸಿನ ವಾಯುಗಳನ್ನು ಹಿಡಿದು ರಥಸಪ್ತಮಿಯ ಸೂರ್ಯನಂತೆ ಪ್ರಜ್ವಲಿಸುವ ಈ ರೋಹಿಣಾಪತಿ ಚಂದ್ರಮನಿಗೆ ಕುಶಲವಲ್ಲದೆ ಮತ್ತೇನು ಮಾವನವರೇ? ರಾಜೇಂದ್ರ, ಈ ನಿನ್ನ ಕೃತಜ್ಞತೆಗೆ ಮೆಚ್ಚಿದನಿ ದಕ್ಷದೇವ. ನೋಡಿದೆಯಾ ಜಾಲ ಬ್ರಹ್ಮ ಈ ದಂಪತಿಗಳ ವಿನಯವನ್ನು? ದಕ್ಷದೇವ, ಎಷ್ಟಾದರೂ ಚಂದ್ರಮನು ನಿಮ್ಮ ಜಾಮಾತನಲ್ಲವೇ? ಅವನೇನು ಮಂದಮತಿಯೇ? ಚಂದ್ರದೇವ, ನೀನಾದೆ ದಕ್ಷಪತಿಯ ಜಾಮಾತ. ಜಾಲ ಬ್ರಹ್ಮದೇವ, ನೀವು ಮತ್ತು ಭೃಗುದೇವರು ನನ್ನ ತಂದೆ ಯೋಗಕ್ಷೇಮವನ್ನು ವಿಚಾರಿಸಿರುವ ಹಿತೇಶಿಗಳು. ಅಪ್ಪಾಜಿ, ಈ ರೋಹಿಣಿಯ ಮಂದಿರಕ್ಕೆ ಬಂದಿರುವ ದಿವಸವೇ ಶುಭ ದಿವಸ. ಆದ್ದರಿಂದ ದಯಮಾಡಿ ನಮ್ಮ ಆತಿಥ್ಯವನ್ನು ಸ್ವೀಕಾರ ಮಾಡಬೇಕೆಂದು ಬೇಡುವೆವು. ಹೌದು, ನನ್ನ ಮನಾಭಿಲಾಷಣೆ ತಿಳಿದು ರೋಹಿಣಿಯೇ ಮಾತನಾಡುತ್ತಿರು. ನನ್ನ ಮನೆಯೇ ರೋಹಿಣಿಯ ಮನೆ. ದಕ್ಷದೇವ, ನಿಮ್ಮ ಹಿತೆಯಳ ಮಾತು ಕಬ್ಬಿನ ಮೇಲೆ ಜೇನಿಕದಂತಾಯಿತು. ನಿಶಾಪತಿ, ನಿನ್ನ ಸತಿಯಲ್ಲಿರುವ ಪ್ರೇಮವು ಅಪಾರವಾದುದು. ಹರಳಿರುವ ತಾವರೆಯ ಬಂಡನ್ನು ಸವಿಯಲು ಜೈಕಾರದಿಂದ ಸಂಚರಿಸುವ ಮರಿದುಂಬಿಗಿಂತಲೂ ಮಿಗಿಲಾಗಿರುವುದ ಆ ನಿನ್ನ ಪ್ರೇಮ ರೋಹಿಣಿಯಲ್ಲಿ? ನೀ ನೋಡು ಜಾಲ ಬ್ರಹ್ಮ, ನನ್ನ ಜಾಮಾತ ಮಂದಿರವನ್ನು. ದಕ್ಷದೇವ,
ನಿನ್ನ ಸುತೆಯರ ಕರಕಮಲದ ಸೋಂಕಿನಲ್ಲಿ ಧನ್ಯನಾದನಿ ಚಂದ್ರದೇವ. ರೋಹಿಣಿಯಿಂದ ಕೂಡಿದ ಈ ಮಂದಿರವು ಪಾವನವಾಯಿತು. ಜಾಲಬ್ರಹ್ಮದೇವ, ನಿಮ್ಮ ಮಾತುಗಳು ಶ್ಲಾಘನೀಯವು. ಆದರೆ ಇಂದಿನ ದಿವಸ ನಿಮ್ಮಿರುವರ ದರ್ಶನವಾದ ನಮಗೆ ಶುಭ ದಿವಸ. ಆದ್ದರಿಂದ ತಾವುಗಳು ನಮ್ಮ ಮನೆಗೆ ದಯಮಾಡಿಸಬೇಕು. ಬರುವೆವು ಚಂದ್ರಮ, ಬರುವೆವು. ಚಂದ್ರಮ, ಮಾತಿನ ಸಂಭ್ರಮದಲ್ಲಿ ಮರೆತಿದ್ದೆನ ಇನ್ನುಳಿದ ನನ್ನ ಪುತ್ರಿಯರು ಬರುವರೆಂದು. ಎಲ್ಲಿಗರು ಇನ್ನುಳಿದ ನನ್ನ ಪುತ್ರಿಯರು? ಅವರು ಇಲ್ಲಿಲ್ಲ, ಎಲ್ಲಿಯೂ ಹೋಗಿರುವರು. ಅದು ನಿನಗೆ ತಿಳಿಯದೆ ಚಂದ್ರಮ? ನನಗೆ ತಿಳಿಯದು. ಏನೋ ನಿನ್ನ ಪತ್ನಿಯರ ವಿಷಯವೂ ನಿನಗೆ ತಿಳಿಯದೆ? ತಿಳಿಯದು. ಹೀಗಾಗಿರೇಕೆ ಮಕ್ಕಳಿರ? ಹೀಗಾಗಿರೇಕೆ? ಹರಿಭವ ಹರಿಭವ ಹರಿಭವ! ದೇವರಾಕ್ಷಸರಿಗೆ ಜಯಿಸಲು ಸಾಧ್ಯವಾದ ಕಾಲಭೈರವಿಯನ್ನು ತನ್ನ ವಜ್ರಪಟ್ಟಣದಲ್ಲಿ ಬಂಧಿಸಿರುವ ಈ ದುರಧೀರ ದಕ್ಷ ಸುಜಾತೆಯರಿಗೆ ಪರಿಭವ. ಯಾವ ಮಹಾವೀರನು ತನ್ನ ಉಗ್ರವಾದ ತಪಸ್ಸಿನಿಂದ ಸಾಧಿಸಿದ ಸುಜಾತೆಯರನ್ನು ಪಡೆದು ದೇವಾರು ದೇವತೆಗಳಿಗೆ ವಿವಾಹ ಮಾಡಿ ಅದೇನಾಗಿರುವನೋ ಅಂತಹ ದಕ್ಷ ಸುಜಾತೆಯರಿಗೆ ಪರಿಭವ. ನಾನೇ ನನ್ನ ಸಹೋದರರ ಪರಿಭವಕ್ಕೆ ಕಾರಣಳು. ನಿಲ್ಲು ರಾಣಿಣಿ, ನಾನು ನಿನ್ನನ್ನು ಕೇಳಲಿಲ್ಲ. ನಿನ್ನ ಭಾಗ್ಯದ ದೈವನಾದ ನಿನ್ನ ಪತಿಯನ್ನು ಕೇಳಿದನು. ಚಂದ್ರಮ ಚಂದ್ರಮ, ಇವರಾರು ನಿನ್ನ ಮುಂದೆ ರೋಧಿಸುತ್ತಿರುವ ಬಾಲಕಿಯರು? ಅವರು ನಿಮ್ಮ ಪುತ್ರಿಯರಾದ ಪುಷ್ಪವತಿ ರೇವತಿಯರು. ಏನು? ನನ್ನ ಪುತ್ರಿಯರಾದ ಪುಷ್ಪವತಿ ರೇವತಿಯರು ನಿನ್ನ ಪತ್ನಿಯರಲ್ಲವೇ? ಅದಾರಿಗೆ ಗೊತ್ತು ನನ್ನ ಪತ್ನಿಯರೆಂದು. ಜ್ಞಾಪಕದಲ್ಲಿಡು ಚಂದ್ರಮ, ನಿನಗೋಸ್ಕರವಾಗಿಯೇ ಮಯ ವಿಶ್ವಕರ್ಮನಂತ ಬಡಗಿಯ ಭಿನ್ನಾಣಸ್ಪದಿಂದ ನಿರ್ಮಿಸಿದನು
ಕಲ್ಯಾಣ ಮಂಟಪವನ್ನು. ಅಲ್ಲಾಯಿತು ನನಗೂ ರೋಹಿಣಿಗೂ ವಿವಾಹ. ರೋಹಿಣಿಯ ಪ್ರೀತಿಗಾಗಿ ಇನ್ನುಳಿದ ಸತಿಯರನ್ನು ನೆಪ ಮಾತ್ರಕ್ಕೆ ವರಿಸಿದನು ಅಷ್ಟೇ. ಚಂದ್ರಮ, ಈ ದಕ್ಷ ಸುಜಾತೆಯರಿಗೆ ಸಮಾನ ಧರ್ಮವನ್ನು ಕಲ್ಪಿಸಿಕೊಡಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ಇದನ್ನು ಯಾರೂ ಮೀರಬಾರದು. ಮೀರಿದರೆ ದಿಗ್ದರ್ಶಕ, ಸತಿಯರಿಗೆ ವಂಚನೆಯನ್ನು ಮಾಡಿದ ಪಾಪಿ, ಕುಲವಿಘಾತ, ದಕ್ಷ ಸುಜಾತೆಯರಿಗೆ ಸಂತಾಪವನ್ನು ಬೀರಿದ ವೇದಕ, ನೀನು ಮಾಡಿದ ಪ್ರೇಮ ವಿಚ್ಛೇದನಕ್ಕೆ ನಿನ್ನ ಸ್ಥಿರಾಗು, ಸ್ತಬ್ಧರಾಗು. ದಯಮಾಡಿ ನನ್ನ ಪತಿ ಅಪರಾಧವನ್ನು ಕ್ಷಮಿಸಿ ಬಿಡು ತಂದೆ, ಕ್ಷಮಿಸಿ ಬಿಡು. ಕ್ಷಮಿಸು, ಕ್ಷಮಿಸು, ಕ್ಷಮಿಸು. ಧೂರ್ಧರೆ, ಸಹೋದರಿಯರ ಪ್ರೇಮ ವಿಘಾತಿನಿ, ನಿಲ್ಲು. ಪತಿಯೊಡನೆ ಶಿರಬಾಗು. ಅಪ್ಪಾಜಿ, ಪತಿಯು ಪ್ರೇಮಿಯಾಗಲಿ ವೈರಿಯಾಗಲಿ ಸತಿಗೆ ಪತಿಯೇ ಪರದೈವ. ದಯಮಾಡಿ ಪತಿಯು ಮಾಡಿದ ತಪ್ಪನ್ನು ಕ್ಷಮಿಸಿಬಿಡು ಅಪ್ಪಾಜಿ, ಕ್ಷಮಿಸಿಬಿಡು. ಅಯ್ಯೋ ಅಯ್ಯೋ, ಎಲ್ಲವೂ ನನ್ನ ಭಾಗಕ್ಕೆ ವಿರೋಧವಾಯಿತೆ. ಅಪ್ಪಾಜಿ, ಈ ನನ್ನ ಪ್ರಿಯ ಸಹೋದರಿಗಾಗಿ, ಈ ನನ್ನ ಚಂದ್ರಮನಿಗಾಗಿ, ನನ್ನ ಅರ್ಶನ ಕುಂಕುಮದ ಭಾಗ್ಯಕ್ಕಾಗಿ ದಯಮಾಡಿ ನನ್ನ ಪತಿ ಅಪರಾಧವನ್ನು ಕ್ಷಮಿಸಿ ನನಗೆ ಪತಿದಾನವನ್ನು ಮಾಡು. ಶಾಂತವಾಗು ದಕ್ಷದೇವ. ಈ ನಿಮ್ಮ ಮುದ್ದು ಮಕ್ಕಳ ಮುಖವನ್ನಾದರೂ ನೋಡಿ ಈ ಚಂದ್ರವನ್ನು ಕ್ಷಮಿಸಿಬಿಡಿ. ನಿಮ್ಮ ಸುತೆಯರಿಗೆ ಪ್ರತಿದಾನ ಮಾಡಿ. ಪ್ರತಿದಾನ, ಪ್ರತಿದಾನ ಯಾರಿಂದ ಯಾರಿಗೆ ಸಂಭ್ರಮ? ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯನಿಗೆ ವಂಚನೆ ಮಾಡಿದವನು ಮೂರ್ಖ ಸತಿ. ಸತಿಯನಿಗೆ ವಂಚನೆ ಮಾಡಿದವನು ಮೂರ್ಖ ಬಿಡಬಾರದು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಮನಸ್ಸಿಡಿಲೆ ಬಡಿಯಲಿ ಕಾಗೋಡ ಕೊಡುಗಲಿ ನಾನಿಂದ ಬಿಡಲಾರೆನು. ಚಂದ್ರಮ, ಮನಸ್ಸಿಡಿಲೆ ಬಡಿಯಲಿ ಕಾಗೋಡ ಸಿಡಿಯಲಿ ನಾನಿಂದ ಬಿಡಲಾರೆನು. ಮುಖಂಡ ಮುರಹರಿಯ ಎದುರು ಪರೋದಕ್ಕಿದೆನು ಈ ದರ್ಶನ. ಚಂದ್ರಮ, ಮುಖಂಡ ಮುರಹರಿಯ ಎದುರಂತೂ ನಿಂತರೂ ನಕ್ಕಿದನು ಈ ದರ್ಶನ. ಕೊಲ್ಲುವೆನು ಸತಿ ವಂಚಕ, ನಾನಿಂದ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಸತಿಯರಿಗೆ ವಂಚನೆಯ ಕೊಲ್ಲುವೆನು ಸತಿ ವಂಚಕ, ನಾನಿಂದ ಕೊಲ್ಲುವೆನು ಸತಿ ವಂಚಕ. ಯಾರಿಂದ ಯಾರಿಗೆ ಪ್ರತಿದಾನ ಚಂದ್ರಮ? ದೇವರಾಕ್ಷಸರಿಗೆ ಜಯಿಸಲು ಸಾಧ್ಯವಾದ ಈ ದಕ್ಷ ಬ್ರಹ್ಮನ ಪ್ರತಿಜ್ಞೆಯನ್ನು ಮೀರಿದ ದ್ರೋಹಿ, ಷೋಡಶ ಕಥಾ ಕಲಾವಿದನೆಂದು ಹೆಸರಾಂತ ಈ ನಿನ್ನ ಸೌಂದರ್ಯ ಶರೀರವು ಕೇವಲ ಈ ರೋಹಿಣಿಯಲ್ಲಿ ಮೀಸಲಾಯಿತೆ. ಪ್ರೇಮವೇ ಪರದೈವವೆಂದು ನಂಬಿದ್ದ ಈ ನಿನ್ನ ಪ್ರೇಮ ಶರೀರವು ಕಳಾಯಿರವಾಗಲಿ. ಪರಮೇಶ್ವರ, ನನ್ನ ನೇತ್ರಗಳು ಕಾಣುತ್ತಿಲ್ಲ. ರೋಹಿಣಿಯ ಶರಶರ ಪ್ರೇಮ
ಅಯ್ಯೋ ದೌರ್ಭಾಗ್ಯನಾದ ಚಂದ್ರಮ್ಮ, ನಿನ್ನ ಆಶಾ ಪಾಶಗಳೆಲ್ಲವೂ ಮರೀಚಿಕೆ ಜಲದಂತೆ ನಾಶವಾಯಿತು. ಬೊಂಬೆಯ ಆಟಕ್ಕೆ ಕುರುಡರು ಅಂಗಡಿ ಬೀದಿಯಲ್ಲಿ ಸೇರಿ ನೆರೆದವರು ನೋಡಿ ನನ್ನನ್ನು ನಗುವರು. ಪರಮೇಶ್ವರ, ಮಣ್ಣಿನಲ್ಲೇ ಹುಟ್ಟಿ ಮಣ್ಣಿನಲ್ಲೇ ಬೆಳೆದು ಮಣ್ಣಿನಲ್ಲೇ ನಲಿದಾಡಿ ಮಣ್ಣುಗೂಡಿದ ಮಹತ್ತರ ವಿಷಯಾಭರಿತನಾದ ಈ ದೀನ ಚಂದ್ರಮನಿಗೆ ಇಂದಿನ ದಿವಸ ಮಣ್ಣಿನ ಬೊಂಬೆಯಾದ ಮಣ್ಣಿನ ಬೊಂಬೆಯಾದ ಪರಮೇಶ್ವರ ಚಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ಶಂಕರ, ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತುಳಯದಿರೆ ದುರ್ಗಂಧರ ಒಳೆಯ ಬೀವಾಸಿಲಗರದ ಶಂಕರ, ಕಳವಳಿಸದಿರು ನವರಂಧ್ರಗಳ ತಗುವಿದ ನೋಡೆ. ಶಂಕರ, ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ. ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ. ಕಳಪ್ರೇಮವನು ಭಯಸದಿರು ನೆನೆ ಶಿವನ ಪಾದಾಬ್ಜವನು ನೀ. ಚಂದ್ರಮಾ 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 ಪರಮೇಶ್ವರ, ನನ್ನ ಪರಿಭವವನ್ನು ನೋಡಿ ನಗುತ್ತಿರುವೆಯಾ ಶಂಕರ? ನಗು ಪರಮೇಶ್ವರ, ನಗು ಪರಮೇಶ್ವರ. ನಗುವೆಯಾ? ನಾಗಭೂಷಿತನಾದ ಈ ನಿನ್ನನ್ನು ಮೊರೆ ಹೋಗುವೆನು. ಆಗಲಾದರೂ ನನ್ನ ಮೇಲೆ ದಯಮಾರದೆ ಶಂಕರ. ಶಂಕರ, ಶಂಕರ, ಆಗಲಾದರೂ ನನ್ನ ಮೇಲೆ ದಯಮಾರದೆ ಪರಮೇಶ್ವರ. ಶಂಕರ, ಪರಮೇಶ್ವರ
ಪರಮೇಶ್ವರ ಪರಮೇಶ್ವರ ಹೇ